ಸ್ಕ್ರಿಪ್ಟ್ ವರ್ಕು ಎಲ್ಲ ನಾವು ಇನ್ನೊಂದು ರೌಂಡು ಎಲ್ಲ ಫೈನ್ ಟ್ಯೂನ್ ಮಾಡಿದ್ದೀವಿ. ಈಗ ಸದ್ಯಕ್ಕೆ ಮ್ಯೂಸಿಕ್ ವರ್ಕ್ ನಡೀತಾ ಇದೆ. ಅಜನೀಶ್ ಲೋಕನಾಥ್ ಅವ್ರ ಜೊತೆಗೆ ಒಂದು ಎರಡು ಮೂರು ಟ್ಯೂನ್ಗಳು ಫೈನಲ್ ಆಗಿ ನಾಗೇಂದ್ರ ಪ್ರಸಾದ್ ಅವರೆಲ್ಲ ಲಿರಿಕ್ಸ್ ಬರೀತಾ ಇದ್ದಾರೆ. ಸಾಂಗ್ಸ್ ಎಲ್ಲ ರೆಡಿ ಮಾಡಿಕೊಂಡು ಒಂದೇ ಸರಿ ಸೆಟ್ಗೆ ಹೋಗೋಣ ಅಂತ. ಆಮೇಲೆ ಪ್ರೊಡಕ್ಷನ್ ಕಡೆಯಿಂದ ಹೇಳಬೇಕಂದ್ರೆ ಅವರು ಮೇ ಬಿ ಇದು ಅವ್ರ ಎರಡೇ ಸಿನಿಮಾ ನಡೀತಿರೋದು, ಒಂದು ಗಣೇಶ್ ಅವರು ಸಖತ್ತು, ಇನ್ನೊಂದು ಬಂಪರು. ಅವ್ರೇನಂತಿದ್ದಾರೆ ಅಂದರೆ ಕ್ವಾಲಿಟಿ ನಾವೇನು ಟೀಸರಲ್ಲಿ ಇವಾಗ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಹೋಲ್ ಫಿಲ್ಮ್ ಹೀಗೆ ಇರಬೇಕು ನಮಗೆ. ನೀವು ಎಷ್ಟು ಪ್ರೀ ಪ್ರೊಡಕ್ಷನ್ಗೆ ಎಷ್ಟು ಪ್ಲ್ಯಾನ್ ಮಾಡ್ಕೋತೀರ ಮಾಡ್ಕೊಳ್ಳಿ, ಬಟ್ ಒಂದು ಸರಿ ಸೆಟ್ಗೆ ಹೋದ್ಮೇಲೆ ಸಿನಿಮಾ ಮುಗಿಸಿ ಹೊರಗಡೆ ಬರಬೇಕು. ಆ ಥರದ್ದೊಂದು ಪ್ರಾಪರ್ ಪ್ಲ್ಯಾನ್ಗೆ ನಮ್ಮ ಸುಪ್ರಿ ಸಾರು ಮತ್ತು ನಿಶಾ ವೆಂಕಟ ಅವರು ಎಲ್ಲರನ್ನೂ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಆಮೇಲೆ ಆಲ್ಮೋಸ್ಟು ಲುಕ್ಗಳು ಡಿಸೈಡ್ ಮಾಡ್ತಾ ಇದ್ದೀವಿ. ಎಕ್ಸಾಂಪಲ್ಗೆ ಗರುಡ ಹೇಗಿರ್ತಾರೆ ಫಿಲ್ಮಲ್ಲಿ, ಅವರ ಈಗ ಇನ್ನೊಂದು ಸಿನಿಮಾ ನಡೀತಾ ಇದೆ ಅದಕ್ಕಿದಕ್ಕೂ ವೇರಿ ಹೇಗಿರಬೇಕು, ಆ ಥರದ ಚರ್ಚೆಗಳು ನಡೀತಾ ಇದೆ. ಆಮೇಲೆ ಎಲ್ಲರದೂ ಲುಕ್ಕು ಫೈನಲ್ ಮಾಡ್ತಾ ಇದ್ದೀವಿ. ಹೀರೋಯಿನ್ನು ನೋಡ್ತಾ ಇದ್ದೀವಿ, ಮೇ ಬಿ ಇನ್ನೊಂದು 15 ಡೇಸಲ್ಲಿ ಹೀರೋಯಿನ್ ಫೈನಲ್ ಆಗೋಗುತ್ತೆ. ನವಂಬರ್ ಎಂಡ್ ಅಥವಾ ಡಿಸೆಂಬರ್ಗೆ ಶೂಟ್ಗೆ ಹೋಗ್ತೀವಿ. ಖಂಡಿತ ತುಂಬ ಡಿಫ್ರೆಂಟ್ ಆಗಿರುತ್ತೆ. ನಾನು ಡೇ ಒನ್ನಿಂದನೂ ಒಂದು ಸಿನಿಮಾಗೆ ಒಂದು ಸಿನಿಮಾಗೆ ಮೀನ್ಸ್ ಜಾನರ್ ಚೇಂಜ್ ಮಾಡ್ತಾ ಬಂದಿದ್ದೀನಿ. ಹಾಗೆ ಲಾಸ್ಟ್ ಫಿಲ್ಮು ನಂದು ಬಿಚ್ಚಿಗತ್ತಿ, ಒಂದು ಹಿಸ್ಟಾರಿಕಲ್ ಫಿಲ್ಮು, ಅದಕ್ಕೂ ಇದಕ್ಕೂ ಯಾವುದೂ ಸಂಬಂಧ ಇರಲ್ಲ. ಇದು ಕಂಪ್ಲೀಟ್ ಔಟ್ ಆ್ಯಂಡ್ ಔಟ್ ಒಂದು ಕಮರ್ಷಿಯಲ್ ಸಿನಿಮಾ, ಆ್ಯಕ್ಷನ್ ಫಿಲ್ಮು. ಆಮೇಲೆ ಈ ಪಿಕ್ಚರಲ್ಲಿ ಒಂದಷ್ಟು ಸರ್ಪ್ರೈಸ್ಗಳಿದೆ, ಇನ್ನು ಅದು ಟೈಮ್ ಬಂದಾಗ ರಿವೀಲ್ ಮಾಡ್ತೀವಿ. ಎಲ್ಲ ಮೀನ್ಸ್ ದೊಡ್ಡ ಮಟ್ಟದಲ್ಲಿ ಬರೋ ಥರ ಒಂದಷ್ಟು, ಈಗ ಕೆಲವು ಸರಿ ಅಂತೀವಿ ಸಿನಿಮಾಗೆ ಏನು ಬೇಕೋ ಅದೇ ತೊಗೊಳುತ್ತೆ ಅಂತಾರಲ್ಲ, ಹಾಗೆ ಅದೇ ತೊಗೊತಾ ಇದೆ. ನನಗಿನ್ನೂ ಏನೋ ನಾನು ಇನ್ನೂ ದೊಡ್ಡದಾಗಿ ಆಗಬೇಕು ಅನ್ನೋ ಥರ. ಸೊ ಒಂದಷ್ಟು ದೊಡ್ಡ ದೊಡ್ಡ ಪ್ಲ್ಯಾನ್ಸ್ ಇದೆ ಸಿನಿಮಾದಲ್ಲಿ. ಅಂದರೆ ಯಾರು ಎಕ್ಸ್ಪೆಕ್ಟ್ ಮಾಡದಿರೋವಂಥದ್ದು ಬೇರೆ ಲೆವೆಲ್ಗೆ ಸಿನಿಮಾ ರೀಚ್ ಆಗುವಂಥದ್ದು ಒಂದಷ್ಟು ಪ್ಲ್ಯಾನ್ ನಡೀತಾ ಇದೆ. ಇದ್ರ ಜೊತೆಗೆ ಮೇಕಿಂಗ್ಗೆ ನಮ್ಮ ಮಫ್ತಿ ಕ್ಯಾಮ್ರಾಮನ್ ನವೀನ್ ಅವರು, ಅವ್ರ ಜೊತೆಗೂ ತುಂಬ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಎಲ್ಲ ಒಳ್ಳೊಳ್ಳೆ ಲೊಕೇಶನ್ಗಳು, ಒಂಚೂರು ಅಂದರೆ ಒಂದು ಓಲ್ಡ್ ಸಿಟಿ ಆ ಥರದ್ದು ಸಿಟಿ ಬ್ಯಾಕ್ಡ್ರಾಪ್ನ ಹುಡುಕ್ತಾ ಇದ್ದೀವಿ. ಎಲ್ಲದು ನಡೀತಾ ಇದೆ. ಇಲ್ಲಿ ಕ್ಯಾರೆಕ್ಟ್ರ್ ಬಂದು ಅಗೇನ್ ಒಂದು ಮಿಡಲ್ ಕ್ಲಾಸ್ ಹುಡುಗಂದೇ ಆದ್ರೂ ಅಲ್ಲಿ ಒಂದು ರೌಡಿಸಮ್ ಬ್ಯಾಕ್ಡ್ರಾಪ್ ಇಟ್ಕೊಂಡು ಕತೆ ಹೇಳಿದರು ಸುನಿಯವರು. ನಾವಿಲ್ಲಿ ಏನಂತಂದರೆ ಒಂದು ಫ್ಯಾಮಿಲಿ, ಈಗ ಎಕ್ಸಾಂಪಲ್ಗೆ ಒಂದು ಮಿಡ್ಲ್ ಕ್ಲಾಸ್ ಹುಡುಗ ಅಂದರೆ ಅವನು ಏನೇನು ಫೇಸ್ ಮಾಡಬೇಕಾಗಿ ಬರುತ್ತೆ, ಆಮೇಲೆ ಎಸ್ಪೆಷಲಿ ಮಿಡ್ಲ್ ಕ್ಲಾಸ್ ಹುಡುಗರದ್ದು ಒಂದು ಡೇರ್ನೆಸ್ ತುಂಬ ಜಾಸ್ತಿ ಇರುತ್ತೆ. ಅವ್ರಿಗೆ ಅವ್ರು ಏನು ಬೇಕಾದ್ರೂ ರಿಸ್ಕ್ ತೊಗೊಳೋಕ್ಕೂ ರೆಡಿ ಇರ್ತಾರೆ, ಮತ್ತು ಫ್ಯಾಮಿಲಿನ ಅಷ್ಟೇ ಸೇಫಾಗಿ ನೋಡ್ಕೊಳ್ಳೋಕ್ಕೂ ಅವ್ರು ಇಷ್ಟಪಡ್ತಾರೆ. ಈ ಥರದ್ದೊಂದು ಬ್ಯಾಕ್ಡ್ರಾಪ್ ಇರುತ್ತೆ ಹೀರೋಗೆ. ಆಮೇಲೆ ಯೂಶಲಿ ಒಬ್ಬ ಮಗ ಹಂಗೆ ಇದ್ದಕ್ಕಿದ್ದಂಗೆ ಒಂದು ದೊಡ್ಡ ಜವಾಬ್ದಾರಿ ಬಂದರೆ ಅವನು ಹೇಗೆಲ್ಲ ಬ್ಯಾಲೆನ್ಸ್ ಮಾಡ್ತಾನೆ ಅನ್ನೋದು ತುಂಬ ಹೈಲೈಟ್ ಆಗುವಂಥ ಪಾಯಿಂಟು. ತಂದೆ ತಾಯಿಗೆ ನಾವು ಏನು ಕೊಡ್ತೀವಿ ಅನ್ನೋದು ಈ ಸಿನಿಮಾದಲ್ಲಿ ತುಂಬ ಹೈಲೈಟ್ ಆಗಿದೆ. ಒಂದು ತಾಯಿ ಬಗ್ಗೆ ಒಂದು ಸಾಂಗು ನಾಗೇಂದ್ರ ಪ್ರಸಾದ್ ಅವರು ಅದ್ಭುತವಾಗಿ ಬರೆದಿದ್ದಾರೆ. ಸೊ ಇದು ನಡೀತಾನೆ ಇದೆ ಇನ್ನು. ಇಲ್ಲ, ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಸ್ವಲ್ಪ ಉಲ್ಟಾನೇ ಇರುತ್ತೆ. ಅದು ಏನಂದರೆ ಅದು ಹೇಳ್ತಾ ಹೋದರೆ ಎಲ್ಲ ಕಥೆನೇ ಹೇಳಬೇಕು. ಬಟ್ 100% ಹೊಸ ಆ್ಯಂಗಲಿಂದ ನಾವು ಈ ತಂದೆ ಮಗನ ರಿಲೇಷನ್ಶಿಪ್ ತೋರಿಸ್ತಾ ಇದ್ದೀವಿ. ಬಟ್ ಆಮೇಲೆ ಸಿನಿಮಾದಲ್ಲಿ ಯಾವುದೋ ಒಂದು ಎಮೋಷನ್ ಹೈಲೈಟ್ ಆಗಲೇಬೇಕು. ಇಲ್ಲಾಂದರೆ ಒಂದು ನಮ್ಮ ಕನ್ನಡ ಆಡಿಯನ್ಸ್ ಅಥವಾ ನಮ್ಮ ಸೌತ್ ಇಂಡಿಯನ್ ಫಿಲಮ್ಸಲ್ಲಿ ಎಮೋಷನ್ಸ್ ಇಲ್ಲದೆ ನಾವು ಸಿನಿಮಾ ಮಾಡೋದೇ ಕಷ್ಟ ಮೇ ಬಿ. ಸೊ ಈ ಸಿನಿಮಾದಲ್ಲಿ ಏನಂದರೆ ಅದನ್ನು ಒಂದು ಕಮರ್ಷಿಯಲ್ ಫಿಲ್ಮಲ್ಲಿ ಒಳ್ಳೆ ಕಥೆನ ಹೇಗೆ ಜನಕ್ಕೆ ರಸವತ್ತಾಗಿ ಹೇಳಬೇಕು ಅನ್ನೋದು ಆ ಪ್ರಯತ್ನ ಆಗಿದೆ. 100% ಒಂದು ಆ್ಯಕ್ಷನ್ ಬ್ಲಾಕ್ಸ್ ಅಂತೂ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದೀವಿ. ಆಮೇಲೆ ಒಳ್ಳೊಳ್ಳೆ ಡೈಲಾಗ್ಸ್ ಇದೆ. ಎಕ್ಸಾಂಪಲ್ಗೆ ತುಂಬ ಕಮ್ಮಿ ಹೀರೋಗಳಿಗೆ ಅದೊಂದು ಕನೆಕ್ಟ್ ಆಗೋಗ್ತಾರೆ ಜನ, ಎಲ್ಲೋದ್ರೂ ಡೈಲಾಗ್ ಹೇಳಿ ಅಂತ. ಸೊ ಅವ್ರ ಫ್ಯಾನ್ಸ್ಗೆ ಏನು ಬೇಕು ಅದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಒಂದಷ್ಟು ಕಡೆ ಒಳ್ಳೊಳ್ಳೆ ಡೈಲಾಗ್ಸನ್ನು ಪ್ಲ್ಯಾನ್ ಮಾಡಿದ್ದೀವಿ. ನಮ್ಮ ಪ್ರಶಾಂತ್ ರಾಜಪ್ಪ ಅಂತ ಅವರು ಈಗ ಪೊಗರು, ಮತ್ತು ಅದಕ್ಕಿಂತ ಮುಂಚೆ ಅದೇ ಶರಣ್ ಸರ್ ಅಧ್ಯಕ್ಷ ಎಲ್ಲ ಬರೆದಿದ್ದರು. ಸೊ ಈಗ ಫೈನಲ್ ಸ್ಕ್ರಿಪ್ಟ್ ಎಲ್ಲ ಲಾಕ್ ಆಗಿದೆ. ಫ್ಯಾನ್ಸ್ಗೆ ಅಂತ ಹೇಳಬೇಕಂದ್ರೆ ಒಂದು ಒಬ್ಬ ಫ್ಯಾನು ಅವನ ಹೀರೋನ, ಆ ಯೂಶಲಿ ಫ್ಯಾನ್ಸ್ ಅಂದರೆ ಎಲ್ಲ ಮಿಡ್ಲ್ ಕ್ಲಾಸ್ ಅವರೇ ಇರ್ತಾರೆ ಮೋಸ್ಟ್ ಆಫ್ ಆಲು. ಅವನು ನಮ್ಮನೆ ಏರಿಯಾದಲ್ಲೇ ಎಲ್ಲೋ ಇದ್ದಾನೆ ನಮ್ಮ ಹೀರೋ ಅನ್ನೋ ಥರ ಅವರ ಒಂದು ಕ್ಯಾಟಗಿರಿಗೆ ಹೋಗಿ ಆ ಥರದ್ದೇ ಮಾತುಗಳಿರುತ್ತೆ, ಆ್ಯಟಿಟ್ಯೂಡ್ ಎಲ್ಲ ಹಂಗೆ ಇರುತ್ತೆ. ಸೊ ಹಾಗಿರೋದ್ರಿಂದ ಫ್ಯಾನ್ಸ್ಗೆ ಇನ್ನೂ ಕನೆಕ್ಟ್ ಆಗ್ತಾರೆ. ಅದೇ ಒಂದು ಸರ್ಪ್ರೈಸ್ ಎಲಿಮೆಂಟ್ ಅನ್ಬೋದು ಅದನ್ನ. ಯಾಕಂದರೆ ಇಡೀ ಸಿನಿಮಾ
ಗರುಡರಾಮು ಮತ್ತು ಹೀರೋ ಯಾವಾಗ ಮೀಟ್ ಆಗ್ತಾರೆ ಅಂತ ಒಂದು ಕ್ಯೂರಿಯಾಸಿಟಿ ಇಟ್ಟಿದ್ದೀವಿ ಸಿನಿಮಾದಲ್ಲಿ. ಅವರಿಬ್ಬರು ಮೀಟ್ ಆದರೆ ಏನೋ ಒಂದು ಆಗುತ್ತೆ ಅನ್ನೋ ಥರ ಒಂದು ಕಥೆಯಲ್ಲಿ ಒಂದು ಬೇಸ್ ಲೈನ್ ಇದೆ. ಆ ಕ್ಯೂರಿಯಾಸಿಟಿ ತುಂಬ ಚೆನ್ನಾಗಿ ಬಿಲ್ಡ್ ಆಗಿದೆ. ಗರುಡರಾಮ್ ಅವರು ಅಷ್ಟೇ, ಅವರು ಸುಮ್ಮನೆ ಈಗೇನೋ ಡೇಟ್ ಕೊಟ್ಟಿದ್ದೀನಿ ಇನ್ನೊಂದು ಮಾಡ್ತಿದ್ದೀನಿ ಅಲ್ಲದೆ ಯಾವಾಗ ಸಿಕ್ಕರು ಸಂತು ಏನೋ ಮಾಡಬೇಕು ಅಂದರೆ ಈ ಟೀಸರ್ ಎಲ್ಲ ನೋಡಾದ್ಮೇಲಂತೂ ನಂಗೆ ತುಂಬ ಸರಿ ಹೇಳ್ತಾರೆ ಇದನ್ನು ನಾವು ಏನಂದರೆ ಚಾಲೆಂಜಿಂಗ್ ಆಗಿ ತೊಗೋಬೇಕು ಅಂತ. ಅವ್ರು ಅಷ್ಟು ದೊಡ್ಡ ಸಿನಿಮಾ ಮಾಡಿದ್ಮೇಲೆ ಅವ್ರಿಗೆ ಅಷ್ಟು ಹಸಿವಿದೆ, ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ ಅಂದರೆ ನಾವು ನಿಜವಾಗ್ಲೂ ಎಲ್ಲ ಬ್ಲೆಸ್ಡ್ ಅಂತ ಒಳ್ಳೊಳ್ಳೆ ಆರ್ಟಿಸ್ಟ್ ಸಿಕ್ಕಿರೋದು ಅವ್ರನ್ನ ಮ್ಯಾಕ್ಸಿಮಮ್. ಈಗ ನನ್ನ ಜವಾಬ್ದಾರಿ ಏನಂದರೆ ಒಂದು KGF ಅಲ್ಲಿ ಅವರು ನೋಡಿದ್ದು ಅವ್ರ ಕ್ಯಾರೆಕ್ಟ್ರ್ ಎಷ್ಟು ಡೆಪ್ತ್ ಇದೆ ಅದನ್ನು ನೋಡಿದರೆ ಸೊ ನಾನು ಅದಕ್ಕಿಂತ ಒಂದು ತೂಕ ಎಕ್ಸ್ಟ್ರಾನೇ ಮಾಡಬೇಕು. ಒಂಚೂರು ಕಮ್ಮಿ ಮಾಡಿದ್ರೂ ಏನಾಗುತ್ತೆ, ಕತೆಗೇನು ಬೇಕೋ ಫೈನಲಿ ಅದೇ ಇರುತ್ತೆ. ಬಟ್ ವಿಜುವಲೈಸ್ ಆ್ಯಕ್ಚುಲಿ ಅವರು ಆನ್ ಬೋರ್ಡ್ ಬಂದಮೇಲೆ ನಾವು ಇನ್ನೂ ಸ್ವಲ್ಪ ರೀವರ್ಕ್ ಮಾಡಿದ್ದೀವಿ, ಅವ್ರಿಗೋಸ್ಕರ ಒಂದಷ್ಟು ರೀವರ್ಕ್ ಮಾಡ್ಕೊಂಡಿದ್ದೀವಿ. 100% ದಿ ಬೆಸ್ಟ್ ಔಟ್ಪುಟ್ ಅವ್ರ ಕಡೆಯಿಂದ ನಮ್ಗೆ ಸಿಗುತ್ತೆ ಅಂದ್ಕೊಂಡಿದ್ದೀವಿ. ಇಲ್ಲ ಆ್ಯಕ್ಚುಲಿ ಒಂದಷ್ಟು ಟೀಸರ್ ಬಂದ ತಕ್ಷಣ ಫಸ್ಟು ನಮಗೆ ಫೋನ್ಗಳು ಬಂದಿದ್ದೆ ಹಿಂದಿ ರೈಟ್ಸ್ ಅವ್ರಿಂದ, ಎಷ್ಟು ಫೈಟ್ ಇದೆ, ಎಷ್ಟಕ್ಕೆ ಸಿನಿಮಾ ಆಗುತ್ತೆ, ಇಲ್ಲ ಸರ್ ಇನ್ನೂ ಟೀಸರ್ ಮಾಡಿರೋದು ಇನ್ನೂ ಸಿನಿಮಾನೇ ಮಾಡಿಲ್ಲ. ಸೊ ಆ ಟೈಮಲ್ಲಿ ಅದನ್ನೆಲ್ಲ ಡಿಸ್ಕಸ್ ಅಂದರೆ ಒಂದು ಸಿನಿಮಾ ಟೀಸರು ಆ ಸಿನಿಮಾ ಮಾರ್ಕೆಟ್ನ ಜಾಸ್ತಿ ಮಾಡುತ್ತೆ ಅಥವಾ ಅದಕ್ಕೆ ಒಂದಷ್ಟು ಒಳ್ಳೊಳ್ಳೆ ಆಫರ್ಸ್ ಬರುತ್ತೆ ಅಂದರೆ ಅದು ಗುಡ್ ಸೈನ್, ಅದು ಅದು ಒಂದು ಪಾಸಿಟಿವ್ ಎನರ್ಜಿ ಕೊಟ್ಟಿದೆ ನಮಗೆ. ಹಾಗೆ ತೆಲುಗು ತಮಿಳಲ್ಲೂ ಕೇಳ್ತಿದ್ದಾರೆ, ಬಟ್ ನಾವು ಮೀನ್ಸ್ ಶೂಟಿಂಗ್ ಟೈಮಲ್ಲಿ ಏನೋ ಆ ಥರ ಅಂದ್ಕೊಂಡಿಲ್ಲ. ಬಟ್ ಮೇ ಬಿ ಡಬ್ ಮಾಡ್ತಾರೆ ಫಿಲಮ್ನ, ಡಬ್ ಮಾಡಿ ತೆಲುಗು ತಮಿಳಿಗೆ 100% ಅವರೆಲ್ಲ ನೋಡೋಂಗಿರುತ್ತೆ ಕ್ವಾಲಿಟಿ. ಆಮೇಲೆ ಕಥೆನೂ ಅಷ್ಟೇ ಆ ಲೆವೆಲ್ಗೆ ಇರುತ್ತೆ. ಇಲ್ಲ ಅದೇ ನಿಮ್ಗೆ ಹೇಳಿದ್ನಲ್ಲ ಒಂದು ಸರ್ಪ್ರೈಸ್ ಅಂತ, ಅದೇ ಲಾಕ್ಡೌನ್ ಟೈಮಲ್ಲಿ ಆಗಿರೋದು. ಬಟ್ ಅದು ಚಿಕ್ಕದಾಗಿ ಹೇಳೋ ಅಂಥದ್ದಲ್ಲ, ಅದನ್ನು ವಿಷುವಲಲ್ಲೇ ತೋರಿಸ್ಬೇಕು ಅಂತ ಎಲ್ಲ ಟೀಮ್ ಅಂದ್ಕೊಂಡಿದ್ದೀವಿ. ಸೊ ವೆರಿ ಸೂನ್ ಅದನ್ನು ನಾವು ಅನೌನ್ಸ್ ಮಾಡ್ತೀವಿ. ಲೊಕೇಶನ್ ಅಂದ್ಕೊಂಡಿದ್ದೀವಿ, ಬೆಂಗಳೂರು ಮೈಸೂರೆಲ್ಲ ಒಂದಷ್ಟು ನೋಡಿದ್ದೀವಿ. ಬಟ್ ಇನ್ನೂ ಒಂದು ಸೆಕೆಂಡ್ ಹಾಫ್ಗೆ ಏನೋ ಒಂದು ಬೇರೆ ಲೊಕೇಶನ್ ಬೇಕು ಅಂತಿದೆ. ನಮ್ಮ ನವೀನ್ ಸರ್ ಅಂದರೆ ನಮ್ಮ ಕ್ಯಾಮ್ರಾಮ್ಯಾನು ಇವಾಗ ಮದಗಜ ಶೂಟ್ ನಡೀತಾ ಇದೆ, ಅದರಲ್ಲಿ ಬ್ಯುಸಿ ಇದ್ದಾರೆ. ಅವರು ಒಂದು ಶೆಡ್ಯೂಲ್ ಆಗಿ ಬಂದ ತಕ್ಷಣ ಎಲ್ಲ ಪ್ಲ್ಯಾನ್ ಮಾಡ್ತೀವಿ, ಹಾಂ ಸ್ಟಾರ್ಟ್ ಆಗುತ್ತೆ.